ಬರ್ಲ ಸರ್, ಬರ್ತೀನಿ. ಯೋಚನೆ ಮಾಡಬೇಡಿ, ಎಲ್ಲ ಹೋಗ್ತಾ ಹೋಗ್ತಾ ಗ್ರಿಪ್ಪಿಗೆ ಸಿಗತ್ತೆ. ನೀವ್ಯಾಕೆ ಯೋಚನೆ ಮಾಡ್ತೀರಾ? ಇಷ್ಟ ದೈವ ಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಇದಾನೆ, ಕೈ ಬಿಡೋದಿಲ್ಲ. ನೀವು ಒಳ್ಳೆ ಕತೆ, ಚಾಪರ್ ಬಳಸಿದ್ದೆ ಅಲ್ಲ ಬಿಡಿ. ನೀವು ಬರ್ಲ ಕಣ್ರಿ, ನಮ್ ಚಾಪರೇ ಬಳಸಿದ್ವಿ, ನರಸಿಂಹದ್ರಲ್ಲೇ ಹೋದ. ಅಲ್ರಿ, ಏನ್ ನಮ್ ಕಡೆ ಎಲ್ಲ ಇರಕ್ ಬಂದಿದ್ದೀರಾ ಅಥವಾ ಅಡಿಗೆ ಸಪೋರ್ಟ್ ಮಾಡ್ಬೇಕು ಅಂತ ಬಂದಿದ್ದೀರಾ? ಏನ್ ಮಾಡ್ಬೇಕು ಅಂತಿದ್ದೀರಾ? ಮನೆಗೆ ಹೋಗಿ ಅಡಿಗೆ ಮಾಡಿ ಊಟ ಮಾಡ್ಬೇಕು ಅಂತಿದ್ದೀನಿ. ಇಲ್ಲೆಲ್ಲ ಅಡಿಗೆಗೆ ಬೆಳ್ಳುಳ್ಳಿ ಬೆಳೆಸ್ಬಿಟ್ಟಿರ್ತಾರೆ, ನನಗೆ ಬೆಳ್ಳುಳ್ಳಿ ರೂಢಿ ಇಲ್ಲ. ಬೆಳಗ್ಗೆಯಿಂದ ವಾದ ಮಾಡಿ ಮಾಡಿ ಸ್ಟ್ರೈನ್ ಆಗಿದೆ ನನಗೆ. ಮನೆಗೆ ಹೋಗಿ ಊಟ ಮಾಡಬೇಕು, ಸಂಜೆ ಸಿಕ್ಕಿ ಕೇಸ್ ಬಗ್ಗೆ ಮಾತಾಡೋಣ. ಬರ್ಲ ನಿಂತ್ಕೊಳ್ರಿ. ಏನು ಮಾಡಬೇಕು ಅಂತಿದ್ದೀರ ಮನಸ್ಸಿನಲ್ಲಿ? ಕೇಸ್ ನಡೆಸ್ಬೇಕು ಅಂತಿದ್ದೀರಾ? ನಮ್ಮನ್ನು ಬಚಾವ್ ಮಾಡಬೇಕು ಅಂತಿದ್ದೀರಾ? ಗ್ಯಾರಂಟಿ ಕೊಡಿ. ಅಲ್ಲ, ಈ ಥರ ಹುಡುಗಾಟ ಮಾಡ್ಕೊಂಡು ತಿರುಗ್ಬಿಟ್ರೆ ನಾವು ಜೈಲು ಹುಡುಕೋ ಕೂತ್ಕೋಬೇಕಾಗುತ್ತೆ. ಹೇಗೆ ಕೊಲೆ ನಡೆದಿರಬಹುದು ಅಂತ ಪ್ರಕಾಶ್ ಬಾಬು ಹೆಂಡತಿನ ಕೈಲಿ ಡೀಟೇಲ್ ಆಗಿ ಹೇಳ್ತಿದ್ದಾನೆ ಹರಿ. ಬಿಡಿಸ್ತಿ ಬಿಡಿ ಸಾರ್, ಇದು ಕೋರ್ಟು, ಕೇಸು ವಾದ ವಿವಾದ ಇದೆಲ್ಲ ಮಾಮೂಲು. ಒಂದು ವಿಟ್ನೆಸ್ ಅವ್ರ ಕಡೆಗೆ ಆಗಿದೆ ಅಷ್ಟೇ, ಕೇಸ್ ಅವ್ರ ಕಡೆಗೆ ಆಗ್ಬಿಡ್ತಾ? ಯೋಚನೆ ಮಾಡಿ, ಕ್ರಿಕೆಟ್ ಅಲ್ಲಿ 90 ಬಾಲ್ ಇರುತ್ತೆ, 30 ರನ್ಸ್ ಬೇಕಾಗಿರುತ್ತೆ. ಒಬ್ಬ ಬ್ಯಾಟ್ಸ್ಮನ್ ಕೆಟ್ಟದಾಗ ಆಡ್ಬಿಟ್ರೆ ಗೆಲ್ಲೋ ಮ್ಯಾಚ್ ಸೋತೋಗ್ಬಿಡುತ್ತೆ. ಅದೇ ಕ್ರಿಕೆಟ್ ಅಲ್ಲಿ 30 ಬಾಲ್ ಇರುತ್ತೆ, 90 ರನ್ಸ್ ಬೇಕಾಗಿರುತ್ತೆ. ಒಬ್ಬನೇ ಒಬ್ಬ ಬ್ಯಾಟ್ಸ್ಮನ್ ಚೆನ್ನಾಗಿ ಆಡ್ಬಿಟ್ರೆ ಸೋಲೋ ಮ್ಯಾಚ್ ಗೆದ್ದ್ಬಿಡುತ್ತೆ. ಯಾಕೆ ಹೇಳಿದೆ ಅಂತಂದ್ರೆ, ಒಂದೇ ಒಂದು ಪಕ್ಕಾ ಎವಿಡೆನ್ಸ್ ಸಾಕು ನಿಮ್ ಕೇಸ್ ಖುಲಾಸೆ ಆಗಕ್ಕೆ. ಡೋಂಟ್ ವರಿ, ಟಿಕ್ ವಿಕೆಟ್ ಆಗ್ಬಿಡ್ತೀವೋ ಅಪ್ಪ? ನೀನು ಬುದ್ಧಿವಂತನ ಕೋರ್ಟ್ ಒಳಗೆ ತೋರ್ಸು, ಹೊರಗಲ್ಲ ಅಲ್ಲಿ ಮಾತಾಡೋ ಅಪ್ಪ ಅಂತ ಶ್ರೀರಾಮಚಂದ್ರನೇ ಕಾಡು ಹೋದ ನಿಮ್ಮದೇನು ಮಹಾ ಅಂದ್ಬಿಟ್ಟಿಯ. ಈ ಕೇಸ್ನಲ್ಲಿ ಐ ವಿಟ್ನೆಸ್ ಅನ್ನೋದೇ ಇಲ್ಲ, ಎಲ್ಲ ಕೇಳಿಸ್ಕೊಂಡಿರೋ ವಿಟ್ನೆಸ್ಗಳೇ. ಮಟ್ಟ ಹಾಕ್ಬಿಡ್ತೀನಿ, ಏನು ಯೋಚನೆ ಮಾಡಬೇಡಿ. ಒಂದು ವಿಟ್ನೆಸ್ ಅಷ್ಟೇ ಅವ್ರ ಕಡೆಗಾಗಿರೋದು, ಕೇಸ್ ಅಲ್ಲ. ಯಾಕೆ ಯೋಚನೆ ಮಾಡ್ತೀರಾ? ಸಂಜೆ ಸಿಗಿ ಮಾತಾಡೋಣ. ಮನೆಗೆ ಒಂದೆರಡು ಕೆ ಜಿ ಬದನೆಕಾಯಿ ಕಳಿಸ್ಕೊಡಿಪ್ಪ. ಬರಲ ನಾಣಿ, ತುಂಬಾ ಉಪಕಾರ ಆಯ್ತಮ್ಮ. ಅಣ್ಣ ಸತ್ತಾಗ ನಾವು ಅನುಮಾನ ಬಂದು ಇದು ಕೊಲೆ ಅಂತ ಕೇಸ್ ಹಾಕಿದ್ವಿ. ಕೇಸ್ ಹಾಕಿದ ದಿನ ಊರವರೆಲ್ಲ ನಮ್ಮನ್ನ ಹುಚ್ಚರ ತರ ನೋಡ್ತಾ ಇದ್ರು. ಇವತ್ತು ಕೊಲೆ ಅಂತೆ ಅಂತ ಎಲ್ಲ ಮಾತಾಡ್ಕೊಳ್ಳೋ ಹಾಗಾಗಿದೆ. ನ್ಯಾಯಾಲಯಕ್ಕೂ ಮನವರಿಕೆ ಆಗ್ತಾ ಇದೆ. ಏನು ಉಪಕಾರನೋ ಏನು ಸರ್, ನನ್ ಮಗು ಕಿಡ್ನಾಪ್ ಆಗಿದ್ದಾಳೆ. ಬಹುಶಃ ಇಷ್ಟೊತ್ತಿಗೆ ಅವಳನ್ನ ತೆಗೆದ್ಬಿಟ್ಟಿರ್ತಾರೆ. ನನ್ನ ಮಗನ್ ಕಳ್ಕೊಂಡೆ ಸರ್, ನನ್ನ ಮಗನ್ ಕಳ್ಕೊಂಡೆ. ಏನು ಆಗಲ್ಲ, ಇದೆ ನಮ್ ನಾಣಿ ಹಾಗೆಲ್ಲ ಸುಮ್ಸುಮ್ನೆ ಭರವಸೆ ಕೊಡಲ್ಲ. ಇಲ್ಲ, ನಾನೀಗ ಜಡ್ಜ್ ರೂಮಿಗೆ ಹೋಗಿ ಎಲ್ಲ ಹೇಳ್ಬಿಡ್ತೀನಿ. ಇವ್ರು ನನಗೆ ಬಲವಂತಾಗಿ ಸಾಕ್ಷಿ ಹೇಳ್ತಿದ್ದಾರೆ ನನ್ ಮಗನ್ ಕೊಡ್ಸಿ ಅಂತ. ನಿಮ್ ಮಗು ಓದ್ತಿದ್ದು ಕಿಂಡರ್ ಗಾರ್ಡನ್ ತಾನೆ? ಹೌದು ಸರ್, ನನ್ ಮಗುಗೆ ಈಗ 5 ವರ್ಷ. ನಮಗೆ ಈಗಾಗ್ಲೇ ಫೋನ್ ಬಂದಿತ್ತು, ನಿಮ್ ಮಗು ಹೆಸರು ಸುಹಾಸಿನಿ ಅಂತ ತಾನೆ? ಆ ಶಾಲೆಯಲ್ಲಿ ಇನ್ನೊಂದು ಮಗು ಸುಹಾಸಿನಿ ಅಂತಿದೆ, ಕನ್ಫ್ಯೂಸ್ ಮಾಡ್ಕೊಂಡು ಆ ಮಗುನ ಕಿಡ್ನಾಪ್ ಮಾಡಿದ್ದಾರೆ. ನಿಮ್ಮ ಮಗಳು ಸುರಕ್ಷಿತವಾಗಿ ಸೂರಪ್ನ ಹತ್ರ ಇದ್ದಾಳೆ, ನನ್ನ ನಂಬಿ. ಹೌದಾ ಸರ್, ನನ್ ಮಗು ಉಳಿದ್ರೆ ಸಾಕು ಸರ್, ನನ್ ಮಗುನೇ ನನಗೆಲ್ಲ. ಸಾಕ್ಷಿ ಹೇಳಿದ್ದಕ್ಕೆ ಎಲ್ಲಿ ಕೇಡಾಗ್ಬಿಡುತ್ತೇನೋ ಅಂತ ಹೆದರಿದ್ದೆ. ನಾವಂತವರೆಲ್ಲ ರಂಜಿನಿ ಅವರೇ, ನಮ್ಮ ಅಣ್ಣ ನಮಗೆ ಕೇಳ ಬಯಸೋದನ್ನ ಹೇಳ್ಕೊಡ್ಲೇ ಇಲ್ಲ. ಸಾಕ್ಷಿಗೆ ಬೇಕು ಅನ್ನೋದಾದ್ರೆ ಮತ್ತೆ ಹೇಳಿ ಕಳಿಸ್ತೀವಿ. ಇವತ್ತಿಂದ ನಿಮ್ಮ ಮನೇಲಿ ಸೆಕ್ಯೂರಿಟಿಗೆ 3 PCಗಳಿರ್ತಾರೆ. ಯೋಚನೆ ಮಾಡಬೇಡಿ, ಹೋಗಿ ಬನ್ನಿ. ಅಣ್ಣ, ಮೊದಲನೇ ಸಾಕ್ಷಿನಲ್ಲಿ ಗೆದ್ದಿದ್ದೀವಿ. ನೀವು ತಾಳ್ಮೆ ತಗೊಂಡ್ರೆ ಈ ಕೇಸ್ನ ಖಂಡಿತ ಗೆದ್ದೇ ಗೆಲ್ತೀವಿ ಅಣ್ಣ. ಖಂಡಿತ ನಾಣಿ. ನಾಣಿ, ಅತ್ತೆಗೆ ಫೋನ್ ಮಾಡೋಣ, ನಮ್ಮ ಮೊದಲ ವಿಜಯ ಇವತ್ತಾಗಿದೆ ಅಂತ ಅತ್ತೆನೂ ಖುಷಿ ಪಡ್ತಾರೆ. ಸರಿ ಅಣ್ಣ, ಬನ್ನಿ.
ಎಲ್ಲಾ ಕಡೆ ಹುಡುಕದ್ರಿ ಆ ರಂಜಿನಿನ ಎಲ್ಲೂ ಕಾಣವಲ್ರಿ. ಎಲ್ಲಾ ಕಡೆ ಯಾಕ್ರಿ ಹುಡುಕಕ್ ಹೋದ್ರಿ? ಮನೆ ಇರ್ಲಿಲ್ವ ಆಕೆಗೆ? ವಯಸ್ಸಾದ ತಾಯಿ ಚಿಕ್ಕ ಮಗನ್ ಬಿಟ್ಟು ಎಲ್ಲಿ ಹೋಗ್ತಾಳೆ? ಮನೆಗೆ ಹೋಗಿ ನೋಡಿ. ಮನೆಯಿಂದ ಒಕ್ಕಲೆಪ್ಸವ್ರಿ ಅವ್ಳನ್ನ, ಮನೆ ಮುಂದೆ ಬೋರ್ಡ್ ಹಾಕಲ್ಲ ಟೂಲೆಟ್ ಅಂತ. ನಾವೆಲ್ಲ ಹುಡುಕೇ ಹುಡುಕ್ತೀವಿ ಅನ್ನೋದು ನಾಣಿಗೆ ತಿಳಿದೈತ್ರಿ. ಅವಂದ ಈ ಕೆಲಸ ನಾಣಿ ಏನ್ ಜೇಮ್ಸ್ ಪಾಂಡ ಪಿ ಎಸ್ ಅತಿ ಆಗ್ಬಿಡ್ತಾರೆ. ಅತಿಯಾದ ಇಂಟ್ರೆಸ್ಟ್ ತೋರಿಸ್ತಿದ್ದಾನೆ ಕೇಸ್ ಬಗ್ಗೆ ಅವನು. ನೋಡ್ರಿ, ಇನ್ ಮೇಲೆ ನಾವು ಹುಷಾರಾಗಿರ್ಬೇಕು. ಎಲ್ಲ ವಿಟ್ನೆಸ್ಗಳನ್ನು ಮುಗುಮ್ಮಾಗಿ ಹ್ಯಾಂಡಲ್ ಮಾಡಬೇಕು. ನೋಡಿ, ರಂಜನಿ ಮೊಬೈಲ್ಗೆ ಕೋರ್ಟಲ್ಲಿ ಮೆಸೇಜ್ ಬಂದಿದ್ದಕ್ಕೆ ಇದೆಲ್ಲ ಆಗಿತ್ತು. ಇಲ್ಲ ಅಂತಿದ್ರೆ ಆಕೆ ಮನೆಗೆ ಹೋಗೋಳು, ಮಗು ಇಲ್ಲ ಅಂತ ಗೊತ್ತಾಗ್ತಿತ್ತು, ಬೇರೆ ತರನೇ ವಿಟ್ನೆಸ್ ಆಗ್ತಿತ್ತು. ಗೊತ್ತಾ ನಿಮ್ಗೆ? ತಿರುಚಬಹುದಾಗಿತ್ತು ರೀ. ಆದ್ರೆ ನಾವೇನು ಮಾಡೋಣ ಹೇಳ್ರಿ? ನಮ್ಮ ಕಡೆ ಲಾಯರೇ ಸರಿಗಿಲ್ಲ. ಇವನ್ನ ಕಟ್ಕೊಂಡು ನಾವು ಕೋರ್ಟ್ನಾಗ ಬಡದಾಡ್ದಂಗ ಆ ಚಿಲ್ಲರೆ ನಾಣಿ ಹರಿ ಇವತ್ತು ನಮಗೆ ಸ್ಟ್ರಾಂಗ್ ಆಗಿ ಕಾಣ್ತಾ ಇದಾರ. ಯಾಕೆ ಹೇಳ್ರಿ? ನಮ್ಮ ಲಾಯರ್ ವೀಕ್. ನಮಸ್ಕಾರ ಸರ್. ಹೋಗ್ಬಿಡಪ್ಪ, ಹಂಗೆ ಬೇರೆ ನಾಯರ್ ನೋಡ್ಕೊಳ್ತೀವಿ ನಾವು. ಏ, ಸ್ವಲ್ಪ ಸೀರಿಯಸ್ನೆಸ್ ಇರ್ಬೇಕಂದ್ರಿ ನಿಮ್ಗೆ. ಹಿಂಗೆ ಇದ್ಬಿಟ್ರೆ ನಾವು ಬಳ ಹತ್ಕೊಂಡಿರ್ಬೇಕಾಗ್ತದೆ ಜೈಲಲ್ಲಿ. ಮಿನಿಸ್ಟರ್ ಆಗಿದ್ದವನು ನಾನು. ಗೊತ್ತಿದೆ ಸರ್, ನಾನು ಕೋರ್ಟ್ ಮುಗಿಸ್ಕೊಂಡು ಡಿಜಿಟಲ್ ಮೀಟರ್ ಇರೋ ಆಟೋಲೇ ಯೋಚನೆ ಮಾಡ್ಕೊಂಡು ಹೋದೆ. ಒಂದೊಂದು ರೂಪಾಯಿ ಜಾಸ್ತಿ ಆಗ್ತಿದ್ರು ಟಿಂಗ್ ಟಿಂಗ್ ಅಂತ ಶಬ್ದ ಬರ್ತಿರತ್ತೆ, ಮೀಟರ್ ಓಡ್ತಾ ಇರತ್ತೆ. ಹಾಗೆ ಒಂದೊಂದು ವಿಟ್ನೆಸ್ ಅವ್ರ ಕಡೆ ಆಗ್ತಿದ್ರು ಶಿಕ್ಷೆ ಪ್ರಮಾಣ ಜಾಸ್ತಿ ಆಗ್ತಾ ಇರತ್ತೆ. ಅದಕ್ಕೆ ಬೆಟರ್ ಏನ್ ಗೊತ್ತಾ, ಕಾಂಪ್ರಮೈಸ್ ಆಗ್ಬಿಡ್ಬೇಕು. ಒಪ್ಪಲ್ರಿ, ನರಸಿಂಹರಾವ್ ಕಡೆಯವರು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ಗೆ ಒಪ್ಪಲ್ಲ. ಈ ನರಸಿಂಹರಾವ್ ಬದುಕಿರೋವರೆಗೂ ಎಷ್ಟೊಂದು ಪ್ರೀತಿ ಅಗಾಧವಾದ ಗೌರವದಿಂದ ನೋಡ್ಕೊಂಡಿದ್ದ ಗೊತ್ತಂದ್ರೆ ಅವ್ರನ್ನ. ಈ ಹರಿ ಇದನ್ನಲ್ಲ, ಹರಿ ಯಾವುದೇ ಹೆಣ್ಮಕ್ಳಿಗಿಂತ ಜಾಸ್ತಿ ಇರ್ತಿದ್ದ ಮನೆಯಲ್ಲಿ. ಈಗ ನೋಡಿ, ಕೋರ್ಟ್ನಲ್ಲಿ ಯಾವುದೇ ಲಾಯರ್ಗೂ ಕಡಿಮೆ ಇಲ್ಲ ಹಂಗಿದ್ದಾನೆ. ಕರೆಕ್ಟ್. ನಾನು ಅವತ್ತೇ ಅಪ್ರಿಷಿಯೇಟ್ ಮಾಡಿದ್ನಲ್ಲ ಅವನ್ನ, ವಂಡರ್ಫುಲ್ ವಂಡರ್ಫುಲ್, ತುಂಬಾ ಚೆನ್ನಾಗಿ ಮಾಹಿತಿಗಳನ್ನ ಕಲೆ ಹಾಕಿದ್ದಾನೆ. ನಿಮ್ ತಮ್ಮ ಹಿಡಿದಾಕಿದ್ದಾನೆ. ಯಜಮಂದ್ರ ಊರ್ ಬಂತ ಹೇಳಿರಿ.